ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಆಗ ತಾನೇ ಅರಳಿದ ಲಿಲ್ಲಿ ಹೂವನ್ನು ಆಶ್ರಯಿಸಿ ಬಂದಂತಹ ಜೇನುಹುಳು ಯಾರ ಅಪ್ಪಣೆಯೂ ಇಲ್ಲದೆ ತನ್ನ ಪಾಡಿಗೆ ತಾನು ಆಹಾರವನ್ನು ಸೇವಿಸೋದರಲ್ಲಿ ನಿರತವಾಗಿದೆ. ನಾವೆಲ್ಲ ತಯಾರಿಸಿದ ಆಹಾರವನ್ನು ಬಡಿಸಿ ಊಟ ಮಾಡಲಿಕ್ಕೆ ಇನ್ನೊಬ್ಬರ ಅವಶ್ಯಕತೆಯನ್ನು ಬೇಡ್ತೇವೆ. ಆದರೆ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದಿರ್ತಕ್ಕಂಥ ಹೂವನ್ನು, ಅದರ ಸುವಾಸನೆಯನ್ನು ಗ್ರಹಿಸಿ ತನ್ನ ಹಸಿವನ್ನು ನೀಗಿಸ್ಕೊಳ್ಳಿಕ್ಕೆ ಪ್ರಕೃತಿ ನೀಡಿರ್ತಕ್ಕಂಥ ಈ ಸೋಜಿಗ ಅದೆಷ್ಟು ಖುಷಿ ಕೊಡುವಂಥದ್ದು. ನಿಜಕ್ಕೂ ಈ ಕೀಟಗಳೇ ಪುಣ್ಯವಂತರು. ತಮಗೆ ಬೇಕಾದದ್ದನ್ನು ಹುಡುಕಿ ಪಡೆಯುವುದಷ್ಟೇ ಅವರ ಕೆಲಸ. ಪ್ರಕೃತಿ ತಂತಾನೇ ಅಡುಗೆಯನ್ನು ಸಿದ್ಧಗೊಳಿಸಿರುತ್ತೆ. ಅದು ಗಾಳಿಯ ಮೂಲಕ ತಲುಪಬೇಕಾದವರಿಗೆ ತಲುಪುವತ್ತ ತನ್ನ ಕೆಲಸವನ್ನು ಮಾಡುತ್ತೆ. ನಿಜಕ್ಕೂ ಖುಷಿ ಕೊಡುವಂಥದ್ದು.